ಇನ್ನೂ ನನ್ನ ಮೇಲೆ ಕೋಪ ತಣ್ಣಗಾಗಿಲ್ವಾ? ಪ್ಲೀಸ್ ಮಾಡಿ, ಕೋಪ ಮಾಡ್ಕೋಬೇಡ, ಬಿಟ್ಬಿಡು. ನೋಡು, ನಮ್ ಗುರಿ ಮುಟ್ಟೋದಕ್ಕೆ ನಾವು ಇನ್ನೂ ಬೇರೆ ದಾರಿ ಹುಡುಕ್ಬೋದು. ಖಂಡಿತ ನೀನು ಮತ್ತೆ ಈ ಮನೆಗೆ ರಾಜ್ಕುಮಾರ ಆಗೇ ಆಗ್ತೀಯ ಕಣೋ. ಯೋಚನೆ ಮಾಡಬೇಡ, ಪ್ಲೀಸ್ ಮಾಡಿ. ಹೀಗೆ ಕೋಪ ಮಾಡಿಕೊಂಡು ನನ್ನಿಂದ ದೂರ ಆಗಿ ನನ್ನಿಂದ ಮಾತಾಡದೆ ಇರಬೇಡ ಪ್ಲೀಸ್. ನನ್ನನ್ನು ಮಾತಾಡಿಸ್ಕೊಂಡು ಬರ್ಬೇಡ ಅಂತ ಅವತ್ತೇ ಹೇಳ್ದೆ ತಾನೆ, ಹೊರಟೋಗೋ. ಹಾಗೆಲ್ಲ ಹೇಳ್ಬೇಡ. ನಾನು ನಿನ್ನ ಹೆತ್ತು ಹೊತ್ತು ಸಾಕಿರೋ ತಾಯಿ ಕಣೋ. ಹೆತ್ತು ಹೊತ್ತು ಸಾಕಿದೆ ನಿಜ. ಅದೇ ತರ ನನ್ನ ಆಸೆ ಕನ್ಸುಗಳನ್ನೆಲ್ಲ ಸಾಯಿಸಿ ಊತಾಕ್ಬಿಟ್ಟಿದ್ಯಲ್ಲ. ನಿನ್ನಿಂದಾಗಿ ನನ್ನ ಜೀವನದಲ್ಲಿ ಸೋತೋದೆ ಅಂತ ಅನ್ನಿಸ್ತಾ ಇದೆ. ಈ ಮನೆಗೆ ಬಂದಾಗಿಂದ, ನಿನ್ನ ಜೊತೆ ಸೇರಿದಾಗಿಂದ ಸೋಲು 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 ನೋಡಿ ಸಾಕಾಗಿದೆ. ಒಂದು ಅವಕಾಶ ಸಿಕ್ತು, ಶ್ರಾವಣಿ ಕುತ್ತಿಗೆಗೆ ತಾಳಿ ಕಟ್ಟೋದು. ನನ್ನ ಎಲ್ಲ ಸೋಲ್ಗಳನ್ನ ಮೀರಿಸುವಂತ ಗೆಲುವಾಗಿತ್ತು. ನಿನ್ನಿಂದಾಗಿ ಎಲ್ಲ ಹಾಳಾಗೋಯ್ತು, ಎಲ್ಲ ಸರ್ವನಾಶ ಆಗೋಯ್ತು. ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿತಾ ಇದೆ. ನೀನು ನನಗೆ ಕೊಂದಾಕ್ಬಿಟ್ಟು. ಆಶ್ಚರ್ಯ ಆಗ್ತಿದೆ ಅಲ್ವಾ ನಿಂಗೆ ಹೊಡೆದಿದ್ದಕ್ಕೆ? ಪ್ರಪಂಚದಲ್ಲೇ ಯಾವ ಮಗನು ಮಾಡದಿರೋ ತಪ್ಪನ್ನ ನಾನು ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದ್ದೆ. ಆಗೋಯ್ತು, ಏನು ಮಾಡೋಕ್ಕಾಗತ್ತೆ? ಅನ್ಸಿದ್ರು ಏನು ಮಾಡೋದಕ್ಕಾಗಲ್ಲ. ನೀನು ನನ್ನನ್ನು ಹೇಗೆ ಬೆಳೆಸಿದ್ಯೋ ನಾನು ಹಾಗೆ ಬೆಳೆದಿದ್ದೀನಿ. ನೀನು ನನ್ನನ್ನು ಮಗ ಅಂತ ಅನ್ಕೊಂಡ್ರೆ ನಾನು ಮಗ, ಮೃಗ ಅಂತ ಅನ್ಕೊಂಡ್ರೆ ನಾನು ಮೃಗ. ಪದೇ ಪದೇ ನನ್ನ ಹತ್ರ ಮಾತಾಡ್ಕೊಂಡು ಕೆಣ್ಕೋದಕ್ಕೆ ಬರ್ಬೇಡ. ನನಗೇನಾದ್ರೂ ಕೋಪ ಬಂದ್ರೆ ನಾನು ಮನುಷ್ಯನೇ ಆಗಿರಲ್ಲ. ಜಾಗ ಬಿಡು. ನನ್ನ ಮಗನೇ ನನ್ನ ಮೇಲೆ ಕೈ ಎತ್ತೋ ಹಾಗಾಗೋಯ್ತು. ಹೀಗೆಲ್ಲ ಆಗತ್ತೆ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಇದಕ್ಕೆಲ್ಲ ಕಾರಣ ಅವಳೆ. ಬಿಡಲ್ಲ, ಆ ಶ್ರಾವಣಿನ ನಾನು ಸುಮ್ಮನೆ ಬಿಡಲ್ಲ. ಅವಳು ನಾನು ನೆಮ್ಮದಿಯಾಗಿರೋದಕ್ಕೆ ಬಿಟ್ರೆ